ಬೈಕ್ ರೈಡ್ ಒಂದು ಪ್ಯಾಷನ್. ಯಾಕೆ ಗೊತ್ತಾ? ಈ ಸ್ಟ್ರೆಸ್ಫುಲ್ ಲೈಫ್ನಲ್ಲಿ ವೀಕೆಂಡ್ ರೈಡ್ ಟ್ರಾವೆಲ್ ಮಾಡ್ತಾ ಇದ್ರೆ ನಮ್ಮಲ್ಲಿ ಏನೋ ಹೊಸತನ ಪರಿಚಯ ಆಗೋ ಫೀಲಿಂಗ್. ಹಾಗೆ ಟ್ರಾವೆಲ್ ಜೊತೆ ಮ್ಯೂಸಿಕ್ ಇದ್ರೆ ಮನಸ್ಸು ಹಗುರ ಮಾಡುತ್ತೆ. ಹಾಗೆ ಮಧ್ಯೆ ಮಧ್ಯೆ ಒಂದು ಸ್ಟಾಪ್ಸ್, ಟೀ, ಸೆಲ್ಫೀಸ್, ವಿಡಿಯೋಸ್ಗೆ ಅಂತ. ಕೊನೆಗೊಂದು ಡೆಸ್ಟಿನೇಷನ್, ಬ್ಯೂಟಿಫುಲ್ ನೇಚರ್ ಜೊತೆ. ನೇಚರ್ ಮಧ್ಯೆ ಕೂತು ನಮ್ಮ ಮನಸ್ಸಿನ ಮಾತು ನಾವು ಕೇಳ್ತಾ ಇದ್ರೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಮನಸ್ಸು ಹೇಳ್ತಿರುತ್ತೆ ಆಗಿದ್ದಾಯ್ತು, ಇಟ್ಸ್ ಓಕೆ, ಮೈಂಡ್ನ ರಿಫ್ರೆಶ್ ಮಾಡ್ಕೋ, ಲೈಫ್ನ ರೀಸ್ಟಾರ್ಟ್ ಮಾಡು ಅಂತ.